ಸುಮ್ಮ ಏನಂದ್ಲು ಮಗ? ಲೇ ಸಚಿನು, ನೀನಿವಾಗ ಹೊಂಟೋದ್ರೆ ಸುಮ್ಮನೆ ನೀನು ಯಾವತ್ತೂ ಪಡ್ಕೊಳಕ್ ಹಾಕಿಲ್ಲಕಲ್ಲ. ಅವಳನ್ನ ಮದುವೆ ಆಗದೆ ಇದ್ರೂ ಪರವಾಗಿಲ್ಲ, ಆದರೆ ಅವಳು ಮರ್ಯಾದೆ ಕಳಿಯೋ ಲವರ್ ಆದೆ ಅನ್ನೋ ಬ್ಲ್ಯಾಕ್ ಮಾರ್ಕ್ ನನಗೆ ಬೇಡ. ಅವಳು ಸುಮ್ಮನೆ ಕ್ವಾಪ್ದಾಗ ಹಂಗೆ ಮಾತಾಡಿರ್ತಾಳೆ ಮಗ. ಇಲ್ಲ ಪುರುಷಿ, ಸುಮಾಗ್ ನನ್ನ ಮೇಲೆ ಒಂದು ಸ್ವಲ್ಪನೂ ಪ್ರೀತಿ ಇಲ್ಲ. ಲೇ ಅದೆಂಗ್ಲ ನೀನೇ ಹೇಳ್ತೀಯಾ? ಹಿಂದೆ ಇದ್ ಸುಮ ಈಗಿಲ್ಲ ಕಾಳಿ ಅಣ್ಣ. ಅವಳ ತಾಯಿಗೆ ಮಾತು ಕೊಟ್ಟಾಗ್ಲಿಂದಾನೆ ಸುಮ ನನ್ನ ಅವಳ ಮನಸ್ಸಿಂದ ತೆಗೆದು ಹಾಕಿದಾಳೆ. ಇನ್ನೊಂದು ಕಿತ ಮಾತಾಡಿ ನೋಡಮ್ಮ ಇರು ಮಗ. ಮಾತಾಡೋದಕ್ಕೇನು ಇಲ್ಲ ಪುರ್ಸಿ, ನಾನು ಚೀಪ್ ಟ್ರಿಕ್ಸ್ ಯೂಸ್ ಮಾಡ್ತೀನಿ, ನನ್ನ ಮುಖ ನೋಡೋದಕ್ಕೂ ಅವಳಿಗೆ ಇಷ್ಟ ಇಲ್ಲ ಅಂತ ಹೇಳಿದ್ಲು ಕಣೋ. ಎಲ್ಲ ಆಗಿದ್ದು ನಮ್ಮಿಂದನೇ. ನಿನಗೆ ಗೊತ್ತಿದ್ದಂಗೆ ಸುಮ್ಮನೆ ನಿನ್ನ ತವ ಮಾತಾಡೋಕೆ ಕರ್ಕೊಬಂದಿದ್ದು ನಮ್ಮ ತಪ್ಪು. ಎಲ್ಲ ಈ ಮಾವನ್ ಡಬ್ಬ ಹಿಡಿಯಂದಾನೆ ಆಗಿದ್ದು. ಲೇ ಒಂದೇ ಕೋಣನಾಗ ಬಿಟ್ರೆ ಇಬ್ರು ಮಾತಾಡ್ಕೊಂಡು ಒಂದಾಯ್ತಾರೆ ಅಂತ ಹಂಗೆ ಹೇಳ್ದೆ. ಈ ಥರ ಉಲ್ಟಾ ಹೊಡಿತೆ ಅಂತ ನನ್ಗೇನು ಗೊತ್ತು? ತಪ್ಪೇ ಮಾಡದೆ ಎಲ್ಲ ಮಾತನ್ನು ಕೇಳಿಸ್ಕೊಂಡೆ. ಇಲ್ಲ ಬೇಡ, ಸುಮಂಗ್ ನನ್ನಿಂದ ಹರ್ಟ್ ಆಗೋದು ಬೇಡ. ಅವಳು ಎಲ್ಲೇ ಇದ್ರೂ ಚೆನ್ನಾಗಿರ್ಬೇಕು. ನಾನಿನ್ ಯಾವತ್ತೂ ಸುಮನ್ ಮುಂದೆ ಬರಲ್ಲ. ಏ ಮಾವ, ಇದಕ್ಕಿದಂಗೆ ನಿನ್ಗೇನಾಯ್ತು? ಲೇ ಪುರುಷಿ, ಸಾರಣ ಅಂತ ಮಾತಾಡ್ಬೇಡ ಅಂದಾಗ ನನಗೂ ಇಷ್ಟ ನೋವಾಗ್ತಿತ್ತು ಕಲ. ಪ್ರೀತಿಸ್ತವ್ರ ಪಾಡು ಕಳ್ಕೊಂಡವ್ರಿಗೆ ಗೊತ್ತು. ಏ ಸಚಿನ್ ದುಃಖದಾಗ ಅವನನ್ನ ಸಮಾಧಾನ ಮಾಡೋದು ಬಿಟ್ಟು ನೀನು ಹಳೆ ನೋವುಗಳನ್ನೆಲ್ಲ ಹೇಳ್ಕೊಂಡು ಇನ್ನೂ ನೋವು ಕೊಡ್ತಾ ಇದೀಯಾ? ಲೇ ಸಚಿನು, ನಾನು ಸತ್ರುವೆ ನಿನ್ನ ಪ್ರೀತಿ ಸಾಯೋದಕ್ಕೆ ಬಿಡಲಕ್ಕಲ್ಲ. ಪ್ರೇಮಿಗಳು ಯಾವತ್ತೂ ದೂರ ಆಗ್ಬಾರ್ದು. ಮತ್ತೆ ಸುಮ್ಮನೆ ನಿಂತಾವ್ ಮಾತಾಡೋಂಗೆ ನಾನು ಮಾಡ್ತೀನಿ. ಬಾಬು, ಎಮೋಷ್ನಲಿ ಸುಮ್ಮನೆ ಏನೇನೋ ಮಾತ್ಕೊಳ್ಬೇಡ. ಇದೆಲ್ಲ ನಿನ್ನ ಕೈಲಿ ಏನೂ ಆಯ್ಕಿಲ್ಲ. ನನ್ನ ಕೈನಾಗ ಆಗಿಲ್ಲ ಅಂತ ಗೊತ್ತು ಕಲ, ಆದ್ರೆ ಕಂಟಿ ಕೈನಾಗ ಆಯ್ತದೆ. ಏನ್ ಹೇಳ್ತಾ ಇದ್ದೀರಾ ಕಾಳಿ ಅಣ್ಣ? ಹೌದು ಸಚಿನು, ಆ ಹುಚ್ಚಪ್ಪ ಹೇಳ್ದಂಗೆ ಕಂಟಿಗೆ ಏನೋ ಪವರ್ ಐತೆ. ಕಂಟಿ ಹೇಳಿದ್ರೆ ಸತ್ತಿರೋ ಮಗು ಬದುಕ್ತದೆ, ಮಳೆ ಬರ್ತದೆ, ಊಟನೂ ಬರ್ತದೆ. ಹಂಗೆ ಸುಮಂಗೆ ನಿನ್ನ ಮ್ಯಾಗೆ ಪಿರುತಿನೂ ಬರ್ತದೆ.